ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ಟ್ರಾಪ್ನಲ್ಲಿ ಮಾತ್ರ. ಮದುವೆ ಯಾರ್ದೋ ಬಲವಂತಕ್ಕೆ ನಡೀತಿರೋದಲ್ಲ, ನಾನ್ ಇಷ್ಟಪಟ್ಟಿರೋ ಹುಡುಗಿ ಜೊತೆ ನಡೀತಾ ಇರೋದು. ಅವರೆಲ್ಲರೂ ಆ ಹುಡುಗಿ ಫ್ಯಾಮಿಲಿನ ಒಪ್ಪಿಸಿ ಮುಂದೆ ನಿಂತು ಮದುವೆ ಮಾಡ್ತಾ ಇದ್ದಾರೆ. ಇವನಿಷ್ಟು ಬೇಗ ಅದ್ ಯಾವ ಹುಡುಗಿನಪ್ಪ ಇಷ್ಟಪಟ್ಟ? ಇನ್ನ ಇವನನ್ನ ಇಲ್ಲಿಂದ ಎಳ್ಕೊಂಡು ಹೋಗಕ್ ಆಗಲ್ಲ, ಆ ಹುಡುಗಿನೇ ಇಲ್ಲಿಂದ ಓಡಿಸ್ಬೇಕಷ್ಟೇ. ಎಸ್, ಕರ್ಣನ್ ಮದುವೆ ಆದ್ರೆ ಜೀವ ಸಹಿತ ಉಳಿಯಲ್ಲ ಅಂತ ಹೆದರ್ಸಿ ಇಲ್ಲಿಂದ ಓಡಿಸ್ಬೇಕು. ಮಾವ, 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 ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನು ಇಲ್ಲ ಅಳಿಮಯ್ಯ, ಏನೂ ಇಲ್ಲ. ನೀನ್ ಇಷ್ಟಪಟ್ಟ ಹುಡುಗಿ ಜೊತೆನೆ ನೀನ್ ಮದುವೆ ಆಗ್ತಾ ಇದೆ ಅಂತ ಕೇಳಿ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನಾನೊಂದ್ಸಲ ಹುಡುಗಿ ನೋಡ್ಬೇಕಲ್ವಾ? ಅಷ್ಟೇ ತಾನೆ, ಬನ್ನಿ ಮಾವ, ಕರ್ಕೊಂಡು ಹೋಗ. ಬೇಡ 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 ಬೇಡ, ನಾನೇ ಹೋಗ್ತೀನಿ. ನಿನ್ನ ಇಷ್ಟ ಕಷ್ಟಗಳು ಏನೇನು ಅಂತ ನನ್ ಕಡೆಯಿಂದನು ಒಂದ್ಸಲ ಹೇಳಿ, ನಿನ್ನ ಚೆನ್ನಾಗ್ ನೋಡ್ಕೋ ಅಂತ ನನ್ ಕಡೆಯಿಂದ ಒಂದ್ಸಲ ರಿಕ್ವೆಸ್ಟ್ ಮಾಡ್ಕೋತೀನಿ. ಆ ಹುಡುಗಿ ರೂಮ್ ಅಲ್ಲಿದೆ ಹೇಳು, ನಾನೇ ಹೋಗ್ತೀನಿ. ಆ ಕಡೆ ಮೇಲಿದೆ. ಹಾ, ನಿಜಕ್ಕೂ ನನ್ ದೃಷ್ಟಿನೇ ತಾಕತ್ತೆ, ಮುದ್ದ ಕಾಣಿಸ್ತಿದ್ಯಾ ಅಕ್ಕ? ಅರೆ, ಹೂವ ಕಳ್ಸದೆ ಮರ್ತಿದ್ದಾರೆ, ನಾನು ಹೋಗಿ ತರ್ತೀನಿ. ನಿನಗೇನಾದ್ರೂ ಬುದ್ಧಿಗಿದ್ದಿದ್ಯಾ? ಆ ಮನೆಯವ್ರ ಪ್ರಕಾರ ಮದ್ವೆ ಆಗ್ಬೇಕಾಗಿರೋ ಹೆಣ್ಣು ನೀನು. ಮದ್ವೆ ಮುಗಿಯೋವರೆಗೂ ಮುಸುಕ್ ಸರಿಸದೆ ಓಡಾಡ್ಬೇಕು. ಆದ್ರೆ ನೀನು? ಅಯ್ಯೋ ಅಕ್ಕ, ಹೂವ ತರ ಗಡಿಬಿಡಿಲಿ ಮರ್ತೇ ಬಿಟ್ಟಿದ್ದೆ. ನೀನ್ ಟಿಫನ್ ಮಾಡ್ತಾ ಇರೋ ಅಷ್ಟರಲ್ಲೋಗಿ ನಾ ಹೂವ ತರ್ತೀನಿ, ಸರಿನಾ? ಹುಷಾರು. ಮದ್ವೆ ಆಗ್ತಾ ಇರೋದು ನಿನ್ನ? ನಿನ್ನ ಸೈಲೆನ್ಸ್ ನೋಡಿದ್ರೇನೆ ನನ್ಗೆ ಅರ್ಥ ಆಗ್ತಾ ಇದೆ. ನಾನು ಆ ಮನೆಗೆ ಎಂಟರ್ ಆಗೋದಕ್ಕೆ ನೀನ್ ನನಗೆ ಹೆಲ್ಪ್ ಮಾಡ್ತೀಯ ಅಂತ ನಾನು ಅನ್ಕೊಂಡೆ. ಆದ್ರೆ ನೀನು, ನೀನೇ ಆ ಮನೇಲಿ ಸೆಟ್ಲ್ ಆಗೋದಕ್ಕೆ ಸಂಚು ಮಾಡಿದ್ಯಾ? ಇಲ್ಲ ಸರ್, ನೀವು ನನ್ನ ತಪ್ಪು ತಿಳ್ಕೊಂಡಿದ್ರಾ? ಪ್ಲೀಸ್ ನನ್ನ ಮಾತು ಕೇಳಿ. ನಿನ್ನ ಯಾವ ಮಾತು ನನಗೆ ಬೇಕಾಗಿಲ್ಲ. ಕರ್ಣ ನನ್ನಳಿಯ, ಲವ್ ಗಿವು ಅಂತ ತಲೆ ಕೆಡಿಸೋದಕ್ಕೆ ಅವನೇ ಸಿಕ್ಕಿದ್ನ ನಿನಗೆ? ಇರು, ಅವನ ಹತ್ರ ಹೋಗಿ ನಿನ್ ಬಗ್ಗೆ ಸತ್ಯ ಹೇಳ್ತೀನಿ. ಈ ಮದ್ವೆನ ನಾನಂತೂ ಒಪ್ಪಲ್ಲ. ಈ ಮದ್ವೆ ಮಾತ್ರ ಒಪ್ಪಲ್ವೋ? ಇಲ್ಲ, ಸದ್ಯಕ್ಕೆ ನನ್ನ ಅಳಿಯ ಮದ್ವೆ ಆಗ್ಲೇಬಾರ್ದು.
ಆಗೋದಕ್ಕೆ ನಾನು ಬಿಡೋದು ಇಲ್ಲ. ಅದು ನಿನ್ ಜೊತೆ ನೆವರ್. ನೋಡಿ, ಇದೊಂದು ವಿಷಯದಲ್ಲಿ ಸೈಲೆಂಟ್ ಆಗಿದ್ಬಿಡಿ. ನಿಮ್ಮ ಕೈ ಮುಗಿದ್ ಕೇಳ್ಕೊತೀನಿ. ಕರ್ಣನ್ ಜೊತೆ ನನ್ನ ಮದ್ವೆ ನಡೀಲೇಬೇಕು. ಇದು ನನ್ನ ಲೈಫ್ ಅಂಡ್ ಡೆತ್ ಪ್ರಶ್ನೆ, ಅರ್ಥ ಮಾಡ್ಕೊಳ್ಳಿ. ನಿನ್ನನ್ನು ಅರ್ಥ ಮಾಡ್ಕೊಂಡು ನನಗೇನು ಯೂಸು? ಈಗ ನನಗೆ ನನ್ನ ಸ್ವಾರ್ಥ, ಸೇಫ್ಟಿ ಅಷ್ಟೇ ಮುಖ್ಯ. ನಿನ್ನ ಬಗ್ಗೆ ಗೊತ್ತಿದ್ದು ಈ ಮದ್ವೆ ನಡೆಯೋಕ್ ಬಿಟ್ರೆ ಮುಂದೆ ನನ್ಗತ್ತಿ? ನೋ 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 ನೋ. ನೋಡಿ ಕರ್ಣ, ನಿಮ್ಮ ಅಳಿಯ, ನಾನು ಅವ್ರನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನಿ. ನನ್ನ ಜೊತೆ ಮದ್ವೆ ಆದ್ರೆ ಅವ್ರು ಖುಷಿಯಾಗಿರ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕೈ ಮುಗಿದ್ ಕೇಳ್ಕೊತೀನಿ. ನೀನು ಕೈ ಮುಗಿದ್ರು ಅಷ್ಟೇ, ಕಾಲಿಗೆ ಬಿದ್ರು ಅಷ್ಟೇ, ನೀನು ಕರ್ಣನ ಹೆಂಡತಿ ಆಗೋದಕ್ಕೆ ನಾನು ಬಿಡಲ್ಲ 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 ಅಂದ್ರೆ ಬಿಡಲ್ಲ. ಓಹೋ, ಕೊನೆಗೂ ನಿನ್ನ ನಿಜವಾದ ರೂಪ ಬಂದೇ ಬಿಡ್ತು ನೋಡು. ಮತ್ತಿನ್ನೇನ್ ಮಾಡ್ಲಿ ನಾನು? ನನ್ನ ಕರ್ಣನ್ ವಿಷಯ ಮದ್ವೆವರೆಗೂ ತರಕ್ಕೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಅದನ್ನ ನಿನ್ನಂತವನ್ ಬಂದು ಹಾಳ್ ಮಾಡ್ತೀನಿ, ಮದ್ವೆ ನಿಲ್ಲಿಸ್ತೀನಿ ಅಂತ ಅಂದ್ರೆ ಕೈ ಕಟ್ಕೊಂಡು ಕೂತ್ಕೊಳ್ಳ. ನಾನು ಸಂಧಾನಕ್ಕೂ ಟ್ರೈ ಮಾಡಿದ್ದಾಯ್ತು, ನಾನು ಇಷ್ಟೆಲ್ಲ ಹೇಳದ್ಮೇಲೂ ನಿನ್ ಹಠನ ನೀನ್ ಬಿಡಲ್ಲ ಅಂದ್ಮೇಲೆ ನನ್ನ ಹಠನ ನಾನು ಬಿಡಲ್ಲ. ಹೌದಾ? ನೋಡ್ತಾ ಇರು, ಈ ಮದ್ವೆನ ನಾನು ಹೇಗ್ ತಡಿತೀನಿ ಅಂತ. ಇಟ್ಸ್ ಮೈ ಚಾಲೆಂಜ್. ಸೇವಂತಿ, ಪುರೋಹಿತರು ಹುಡುಗ ಕಾಶಿ ಯಾತ್ರೆಗೆ ಹೋಗಕ್ ಮುಂಚೆ ಗೌರಿ ಪೂಜೆ ಮುಗಿಸ್ಬೇಕು ಅಂತ ಹೇಳಿದ್ರು. ಇವಳು ಇನ್ನೂ ಪೂಜೆ ಮಾಡ್ತಾನೆ ಇದ್ದಾಳಲ್ಲ. ಅಯ್ಯೋ ಅಜ್ಜಿ, ಆಯ್ತು, ಎಲ್ಲ ಮುಗೀತು, ಬಾಗ್ನ ಒಂದ್ ಕೊಡ್ಬೇಕಷ್ಟೇ. ನೋಡ್ಸೆ, ಅವಳು ಎಲ್ಲಿ ಮಣಿನ ಬಿಟ್ಕೊಡ್ತಾಳೆ? ನೀವಿಬ್ರು ಯಾವಾಗ್ಲೂ ಹೀಗೆ ಇರ್ಬೇಕು ಮಣಿ. ನೀನು ಅಷ್ಟೇ, ಯಾವುದೇ ಕಾರಣಕ್ಕೂ ನಮ್ ಸೇವಂತಿ ಮನ್ಸನ್ನ ನೋಯಿಸ್ಬಾರ್ದು, ಸರಿನಾ? ಸರಿ ಮಣಿ, ಈಗ ಎಲ್ರಿಗೂ ಬಾಗ್ನ ಕೊಡು.